ನೀತಿ ಎಂಬ ನಾಗಿನ ಪೂತ್ಕಾರಕ್ಕೆ ಜಾತಿ ಜಡಮಳೆದು ಕಮರವು ಕೋಮಲ ಕರಳ ಸೌಹಾರ್ದ ಸೂತ್ರಗಳು ಮನುಷ್ಯತ್ವವನ್ನು ಸುರಶಿಲ್ಪಿ ವಿಶ್ವಕರ್ಮನ ಕೈಯ ಕುಂಚ ಕಠೋರ ಕುಟಾರಿಯಾಗುವುದು ಸರಸ್ವತಿಯ ತಂಬೂರಿ ಬಿರಿದು ಭೈರವ ಬೇರೆಯಾಗಿದೆ ಕುಲಾಭಿಮಾನದಲ್ಲಿ ಅತಿ ತಿರುಗುವ ಜ್ವಾಲಾಕಾರಿಯಾಗಿದೆ ಜಾತಿ ದ್ವೇಷ. ಇದರೊಂದಿಗೆ ಮಿಡಿಯೊಳಗಿರಿಸುವೆ ಹಾರಾನಲೆ ಕಡಲಲೆ ಗುರು ಪಾಂಡವರ ಪಾಂಡವರಿಗೆ ಪ್ರತಿ ಕಾಲ ಅಶ್ವತ್ಥಾಮನನ್ನು ಯುದ್ಧ ಭೂಮಿಯಿಂದ ದೂರೀಕರಿಸಿದ್ದರೆ ದಾರಿಕಾರದವು ಈ ಶಕುನಿಯ ಕಾರಸ್ಥಾನದ ಕೈಗೆ. ಇನ್ನೂ ಒಂದು ಸಿಂಧುವನ್ನು ಮೊದಲೇ ಕಾಣುತ್ತಿದೆ ಅಶ್ವತ್ಥಾಮನಿಗೆ. ದುರ್ಯೋಧನ ದಂಡಾಧಿಪತಿ ಪಟ್ಟವನ್ನು ಅಶ್ವತ್ಥಾಮನಿಗೆ ಕಟ್ಟಿದರೆ ಉಳಿಗಾಲವೆಲ್ಲ ಪಾಂಡವರಿಗೆ, ಮತ್ತೆ ಅಧಿಕಾರವಿಲ್ಲ ಕುರುಡನ ಮೂಡಿ ಒಡಿಯುವೆ ಎರಡು ಬಾಣಗಳಿಂದ. ಜರತಿಯಾದ ಭಾನುಮತಿಯ ಶೀಲದ ಬಗ್ಗೆ ಸಂಚಯದ ಬಾಣ. ಇನ್ನೊಂದು ಜಾತಿ ದೇಶದ ರಾಮಬಾಣ. ನಗೆ ಮಾವ ನಗೆ. ಕುರು ಸಂತಾನದ ಸಮಾಪ್ತಿಯ ಸಮಯದಲ್ಲಿ ನಗೆ ನಿಮಗೆ. ಈ ಕೌರವನ ಮಾರ್ಬಲತೆಗೆ ಮೂಲಾಧಾರ ನಂದಿದ್ದ ಮುತ್ತಜ್ಜ ಭೀಷ್ಮರು ಅರ್ಜುನನ ಹಮ್ಮುವಿಗೆ ಹಾವುತಿಯಾಗಿ ಬಾಣಮಂಚದಲ್ಲಿ ಮಲಗಿರುವ ಸಮಯದಲ್ಲಿ ನಗೆ ನಿಮಗೆ. ಮತ್ತೆ ನಗೆ. ನನ್ನ ಹಂಚಿಕೆಗಳೆಲ್ಲವೂ ಬಂಜೆಯಾದುದಕ್ಕೆ ನಿರಾಸೆಯಲ್ಲಿ ನಗುವಂತೆ ದುರ್ಲಭವಾದ ವೀರರತ್ನಗಳಿಂದ ರಂಜಿತವಾದ ಧೃತರಾಷ್ಟ್ರನ ಸಿಂಹಾಸನಕ್ಕೆ ಸೋಲಿಲ್ಲವೇ ಕುಂತೆಯ ಕುಂದಿಗಳಿಗೆ ಪಾಂಡವರನ್ನು ಅಡೆದ ಕುಂಥಮಾದ್ರಿಯರು ಅಧರ್ಮಿಣಿಯರು. ಅವರ ಪಟ್ಟದರಸಿಯಂತೆ ಆ ದ್ರೌಪದಿ ಅವಳಂತೂ ಪಂಚವಲ್ಲವೇ. ಇತ್ತ ಈ ಕೌರವನ ತಾಯಿಯಾದ ಗಾಂಧಾರಿ ಘರತಿರತುನ. ಇವರ ಪಾವಿತ್ರದೊಡಲಿನ ಪುತ್ರರಿಗೆ ಸಾವಿತ್ರಿ ಸದ್ಭಕ್ತಳಾದ ಭಾನುಮತಿಯ ಮುತ್ತೈದು ದಳಕ್ಕೆ ಭಂಗವೇ. ಪುಣ್ಯದ ಬೆಳೆಸಿಗೆ ಬಹುಮಯ, ಪಾಪದ ವಿಷಮಯ ಬೆಳೆಸಿಗೆ ರೋಗ ಕೀಟಗಳ ಕಾಟ ಅತ್ಯಂತ ಕಡಿಮೆ. ಕೌರವರು ಪುಣ್ಯದ ಬೆಳೆಸಿ, ಪಾಂಡವರು ಪಾಪದ ಬೆಳೆಸಿ. ಮಾವ, ಹಾಗಾದರೆ ಅದಾವ ರೋಗ ಅಂಟಿಕೊಂಡಿದೆ ಈ ಪುಣ್ಯದ ಬೆಳಸಿಗೆ? ಏನೆಂದು ಹೇಳಿ ದುರ್ಯೋಧನ, ನಾಡಿಗೆ ಅಂತರಂಗದ ಗುಟ್ಟನ್ನು ತಿಳಿದುಕೊಳ್ಳುವ ತಿಳುವಳಿಕೆ ಬೆಳಗಲಿಲ್ಲ ನಿನ್ನ ಬುದ್ಧಿಗೆ. ಹಾರಳಿನ ಹೂವಿನ ಹೊಟ್ಟೆಯಲ್ಲಿ ಮೌನದಲ್ಲಿ ನರಳು ನಿಸರ್ಗದಂತೆ ನರಳುತ್ತಿದೆ ಪುಣ್ಯ ಮೂಕದಲ್ಲಿ ನಿನ್ನ ಪಾರ್ವತಿ ಶಿವನ ಹೊಟ್ಟೆಯಲು. ನಿನ್ನನ್ನು ಬಿಗಿದಿದ್ದ ಗಂಧರ್ವದ ಕೋಟೆಗಳ ಕಟ್ಟಲು ಅಂದು ಬಿಚ್ಚಲಾರಲಿಲ್ಲ ಆರನೇ ಗೌರವೇಶ. ಎಲ್ಲಿ ಕಾಮಿನಿಯ ಕಣ್ಣಲ್ಲಿ ಕಾಮ ಕುಣಿದಾಡುತ್ತಿರುವುದು ಅಲ್ಲಿ ಜಯಲಕ್ಷ್ಮಿ ನಾಚಬಾರದು. ಎಲ್ಲಿ ಸ್ವೈರತನ್ನು ಕುಣಿದಿರೋದು ಅಲ್ಲಿ ದೊರಕದವರಿಗೆ ಜಯಶ್ರೀಯ ದೊರೆತ. ಮಾವ, ಕೇದಿಗೆಯ ಭರದಲ್ಲಿ ಮುದುಕಿದೆಯೇ ಮಿಡಿನಾಗರ. ಹಾಗಾದರೆ ಮುಂದೇನು? ನನ್ನ ಸಾಹಸಕ್ಕೆ ಕಣ್ಣಾವುದು ಮಾವ, ನನ್ನ ಸಾಹಸಕ್ಕೆ ಕಣ್ಣಾವುದು.
ನಿನ್ನ ಪತ್ನಿ ನಿನ್ನ ದಾಸಕ್ಕೆ ಕಣ್ಣಾಗಬೇರೆ ಸಾಗಿ ಬರುವ ಜಯಲಕ್ಷ್ಮಿ ಕಾಲ್ಬಡ್ಕ ಹೊಡೆದ ಕಸರ ಬಡ್ಡ ಕೊಚ್ಚಿ ಹೋಗದೆ ಛಲದಂಕ ಮಲ್ಲನ ಛಲದ ಸಲುವಿನಲ್ಲಿ ಹೆಚ್ಚು ಮಾತಿನಿಂದ ಬಿಚ್ಚಿ ಹೇಳುವೆನು. ಇದುವರೆಗೂ ನನ್ನ ಕರಳಿನಲ್ಲಿ ಹಿಗ್ಗಿಸಿಕೊಂಡಿರುವ ವಿಷಯವನ್ನೆಲ್ಲ ಓ ಛಲದಂಕಮಲ್ಲ, ಈಗ ಅವಳ ಆರಾಧ್ಯ ದೈವ ಗಮನಿಸಿದ ಸುಧಾರಿತ ನಿನ್ನೆದೆಗಳು